ಹಾಯ್ ವೆಲ್ಕಮ್ ಟು ಯೋಗಿವರ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಸೊ ಇದು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಫ್ರಿಜ್ ಅಂತೂ ತುಂಬಾ ದಿನ ಆಗಿತ್ತು. ಇದು ಸಂಡೇ ವ್ಲಾಗ್ ಆ್ಯಕ್ಚುಲಿ. ಸೊ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಸಂಡೇ, ಬಟ್ ಅದೇನೋ ಗೊತ್ತಿಲ್ಲ, ರೆಸ್ಟ್ ಮಾಡೋದಕ್ಕೆ ಟೈಮೇ ಸಿಗೋದಿಲ್ಲ ಸಂಡೇ ಕೂಡ. ಹಾಗಾಗಿ ತುಂಬ ದಿನ ಆಗಿತ್ತು. ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಎಲ್ಲನೂ ಅಂತ ಹೇಳ್ಬಿಟ್ಟು ಎಲ್ಲ ತೆಗೆದು ಇಡ್ತಿದ್ದೀನಿ. ಫ್ರಿಜ್ ಒಳಗಡೆ ಇರೋವಂಥದ್ದನ್ನೆಲ್ಲ ಔಟ್ ಸೈಡ್ ಇಡ್ತಿದ್ದೀನಿ. ಸೊ ನೋಡ್ತಿರ್ಬೋದು. ಸೊ ತುಂಬ ದಿನಗಳಾಗ್ಬಿಟ್ಟಿತ್ತು ಫ್ರಿಜ್ಜು ಕ್ಲೀನ್ ಮಾಡಿ. ಟೈಮೇ ಸಿಗ್ತಾ ಇರಲಿಲ್ಲ, ತುಂಬ ಬ್ಯುಸಿ ಇರೋದ್ರಿಂದ. ಸೊ ಎಲ್ಲ ಅದರಲ್ಲಿ ಏನಿರುತ್ತೋ, ಯಾವ್ದು ವೇಸ್ಟ್ ಇದೆಯೋ ಎಲ್ಲನೂ ತೆಗೆದು ಕ್ಲೀನ್ ಮಾಡೋಷ್ಟರಲ್ಲಿ ಫುಲ್ ಸಂಜೆ ಆಗಿಬಿಟ್ಟಿತ್ತು. ಫುಲ್ ಕಿಚನ್ನು, ಫ್ರಿಜ್ಜು, ಸೊ ಮನೆಯೇ ಪೂರ್ತಿಯಾಗಿ ಕ್ಲೀನ್ ಮಾಡೋ ಥರ ಆಗೋಯಿತು. ಒಂದಕ್ಕೊಂದು ಕೆಲಸ ಜೋಡಿಸ್ಕೊಂಡು ಹೋಗ್ತಾನೇ ಇತ್ತು. ಸೊ ತೋರಿಸ್ತೀನಿ ನಾನು ಏನೇನೆಲ್ಲ ಕೆಲಸ ಮಾಡಿದೆ ದಿನ ಪೂರ್ತಿ. ಸುಮಾರು ಒಂದು 10:30 ಆಗಿತ್ತು ಈ ಕೆಲಸ ಶುರು ಮಾಡ್ಕೊಳೋಷ್ಟರಲ್ಲಿ. ಆಗಲೇ ನಾನು ಬ್ರೇಕ್ಫಾಸ್ಟ್ ಮಾಡಿ ಸೊ ಎಳ್ನೀರೂ ತೊಗೊಂಡಿದ್ದೆ. ಸೊ ಎನರ್ಜಿ ಬೇಕಲ್ವಾ ಕೆಲಸ ಮಾಡೋದಕ್ಕೆ. ಕೆಲಸಕ್ಕೆ ಇಳಿದ್ಬಿಟ್ರೆ ಊಟ ಮಾಡಬೇಕು ಅಂತಲೇ ಅನಿಸಲ್ಲ. ಫಸ್ಟು ಮುಗಿದ್ಬಿಟ್ಲಿ ಕೆಲಸ, ಆಮೇಲೆ ಮಾಡೋಣ ಅಂತ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಬೇಗನೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಒಂದು ರೌಂಡ್ ಎಳ್ನೀರೆಲ್ಲ ಕುಡಿದ್ಬಿಟ್ಟು ಎನರ್ಜೆಟಿಕ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಆಮೇಲೆ ಕೆಲಸಗಳನ್ನೆಲ್ಲ ಮಾಡಿಕೊಂಡೆ. ಸೊ ಫ್ರೀಝರ್ ಅಂತೂ ತೋರಿಸ್ತೀನಿ ಎಷ್ಟು ಗಜಿಬಿಜಿ ಆಗಿಬಿಟ್ಟಿತ್ತು ಅಂದರೆ ನಮ್ಮ ಕಿಚನ್ನು ನೋಡಿ. ಸೊ ಎಲ್ಲ ಒಂದೊಂದಾಗೆ ವಾಶ್ ಮಾಡ್ಕೊಳ್ಬೇಕೀಗ. ಸೊ ಫ್ರಿಜ್ಜಲ್ಲಿ ಅಷ್ಟು ಸಾಮಾನ್ಯ ಎಲ್ಲ ಇತ್ತು. ಸೊ ಯಾವ್ದಾದ್ರು ಬೇಡವೋ ಎಲ್ಲ ನೋಡಿ 3 ಜೋಡಿಸಿದ್ದೀನಿ. ಅಲ್ಲಿ ಅಷ್ಟು ಸಾಮಾನಿತ್ತು. ಎಲ್ಲ ಫ್ರಿಜ್ದೇ ಒಂದು ನೋಡಿ ಎಲ್ಲ ಸಪ್ರೇಟ್ ಮಾಡಿ ಈ ರೀತಿ ಇಟ್ಟಿದ್ದೀನಿ. ರಾಕಿ ಬೇರೆ ಆರಾಮಾಗಿ ಕೂತ್ಕೊಂಡಿದೆ. ಸೊ ಇಲ್ಲಿ ವರ್ಕ್ ನಡೀತಿದೆ ಮನೆ ಮುಂದೆ. ಸೊ ಅದರದ್ದು ಸೌಂಡ್ ಕೇಳಿಸ್ತಿರ್ಬೋದು ನಿಮಗೆ ಬ್ಯಾಕ್ಗ್ರೌಂಡಲ್ಲಿ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತೀರಾ ಅಂದ್ಕೋತೀನಿ. ಸೊ ಮತ್ತು ಎಲ್ಲ ಮಲ್ಕೊಂಡು ಆಮೇಲೆ ಜೋಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಮಲ್ಕೊಳೋದಕ್ಕೆ ಮೂಡಿರೋದಿಲ್ಲ, ಯಾಕಂದರೆ ಮನಸ್ಸಿರೋದಿಲ್ಲ ಹೇಳ್ಬೇಕಂದ್ರೆ. ಇಷ್ಟೊಂದೆಲ್ಲ ಕೆಲಸ ಇಟ್ಕೊಂಡು ಫಸ್ಟು ಮುಗಿಸ್ಬಿಡೋಣ ಕೆಲಸನ ಅಂತಲೇ ಇತ್ತು ಮೈಂಡಲ್ಲಿ. ಸೊ ಹಾಗಾಗಿ ಎಲ್ಲ ಒಂದೊಂದಾಗೆ ಕೆಲಸಗಳ ಮೇಲೆ ಕೆಲಸ ಮಾಡ್ಕೊತಾನೆ ಇದ್ದೆ. ಸೊ ಫ್ರಿಜ್ಜೆಲ್ಲ ನೀಟಾಗಿ ಒರೆಸ್ಕೊಂಡು ಅದೆಲ್ಲ ಸ್ವಲ್ಪ ಹೊತ್ತು ಡ್ರೈ ಮಾಡೋದಕ್ಕೆ ಬಿಟ್ಟಿದ್ದೆ. ಸೊ ನಂತರ ಒಂದೊಂದಾಗೆ ಜೋಡಿಸ್ಕೊಳ್ತಿದ್ದೀನಿ. ಸೊ ಇದು ನೋಡಿ ಮೊಸರು ಮಾಡಿಟ್ಟಿದ್ದೆ ನಾನು. ಸೊ ನೈಟ್ ಮಾಡಿದ್ರೆ ಚೆನ್ನಾಗಿ ಆಗುತ್ತೆ ಮೊಸರು. ಸೊ ತೋರಿಸ್ತೀನಿ. ಸೊ ಮೊಸರು ಹೇಗೆ ತಿಕ್ಕಾಗಿ ಬರಬೇಕು, ಅದಕ್ಕೆ ಏನು ಮಾಡಬೇಕು ಅಂತ ನಾನು ಬರೋ ವೀಡಿಯೋಸಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಎಲ್ಲ ಒಂದು ಫುಲ್ ಆಗಿತ್ತು, ಚೆನ್ನಾಗಿತ್ತು. ಒಳ್ಳೆ ಐಸ್ ಕ್ರೀಮ್ ಥರ ಇತ್ತು ಕರ್ಡು. ಸೊ ಸ್ವಲ್ಪ ಉಳಿದಿದೆ. ಸೊ ರಾಕಿಗೆ ಬೇಕಾಗುತ್ತೆ ಕರ್ಡು, ಅದಕ್ಕೋಸ್ಕರ ಸ್ಟೋರ್ ಮಾಡಿ ಇಟ್ಟೇ ಇರ್ತೀನಿ. ಸೊ ಈ ಕಡೆ ನೋಡಿದ್ರೆ ಹಾಲು, ಬಟರು, ಚೀಸ್ ಎಲ್ಲನೂ ಯೋಗೇಶ್ ಜಾಸ್ತಿ ತಿಂತಾನೆ. ಸೊ ಹಾಗಾಗಿ ಯಾವಾಗಲೂ ಇದ್ದೇ ಇರುತ್ತೆ. ನೆಕ್ಸ್ಟು ಇದೇನಪ್ಪ ಅಂದರೆ ಬಟಾಣಿ ನೋಡಿ, ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ದಿನ ಇರುತ್ತೆ. ಸೊ ನಾನೇನು ಹೆಚ್ಚಿಗೆ ಜಾಸ್ತಿ ಏನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳಲ್ಲ ಹೇಳಬೇಕು ಅಂದರೆ. ಸೊ ನೋಡಿ ಇದೆಲ್ಲ ಎಕ್ಸ್ಪೈರಿ ಡೇಟೆಲ್ಲ ಚೆಕ್ ಮಾಡಿ ಎಲ್ಲ ಯಾವ್ದು ಬೇಡವೋ ಎಲ್ಲನೂ ನಾನು ಈಗ ತೆಗಿತಾ ಇದ್ದೀನಿ. ಸೊ ನೋಡಿ ನಮ್ಮ ಯೋಗೇಶ್ ಅಂತೂ ಏನು ಕೆಲಸ ಮಾಡ್ತಾನೆ, ಒಂದೊಂದು ಕಡೆ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಅದು ಇದು ಬಂದು ನನಗೆ ಕಾಟ ಕೊಡ್ತಾನೆ ಇರ್ತಾನೆ. ಸೊ ಅವನ್ನ ನಿಭಾಯಿಸ್ಕೊಂಡು ಕೆಲಸ ಮಾಡೋದು ಹಿಂಗೆ ಅಲ್ವಾ ಆಗುತ್ತೆ. ಚಿಕ್ಕ ಮಕ್ಕಳು ಮನೇಲಿ ಇದ್ಬಿಟ್ರೆ ಈ ಕೆಲಸದ ಟೆನ್ಷನ್ ಒಂದು ಕಡೆಗೆ, ಅವ್ರದ್ದೊಂದು ಟೆನ್ಷನ್ನು. ಸೊ ಅವನ್ನ ಊಟ ತಿನ್ನಿಸಿ ನಿದ್ದೆ ಮಾಡಿಸಿ ನಂತರ ಕೆಲಸಗಳನ್ನ ಅದು ನಿಧಾನಕ್ಕೆ ಮಾಡ್ಕೋಬೇಕು. ಇಲ್ಲಾಂದರೆ ಬಂದು ಇದ್ಬಿಟ್ಟು ಕಾಟ ಕೊಡ್ತಿರ್ತಾನೆ.
ನಾನು ಮಾಡ್ತೀನಿ, ಅದು ಕೊಡು ಇದು ಕೊಡು ಅಂತ ಅಂದ್ಕೊಂಡು. ಸೊ ಅದೆಲ್ಲ ನಿದ್ದೆ ಮಾಡಿಸಿ ಸೈಲೆಂಟಾಗಿ ಎಲ್ಲನೂ ಒಂದೊಂದಾಗೆ ಮಾಡ್ಕೊಳ್ತಿದ್ದೀನಿ. ಸೊ 10:30 ಸ್ಟಾರ್ಟ್ ಮಾಡಿದ್ದಕ್ಕೆ ಮಧ್ಯಾಹ್ನ 1 ಗಂಟೆವರೆಗೂ ಮಾಡ್ತಾನೆ ಇದ್ದೆ. ಕಿಚನ್ ಕ್ಲೀನಿಂಗು ಮುಗ್ದೇ ಇಲ್ಲ. ಸೊ ಇದನ್ನೆಲ್ಲ ಈಗ ನೋಡಿ, ಸೊ ಯಾವುದೆಲ್ಲ ಉಳಿದಿದೆಯೋ ಅದನ್ನೆಲ್ಲ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಳ್ತಿದ್ದೀನಿ. ಸೊ ಕ್ಲೀನ್ ಮಾಡಿದಾಗಲೇ ಗೊತ್ತಾಗೋದು ನಮಗೆ ಬೇಡದೇ ಇರೋಂಥ ವಸ್ತುಗಳು ಎಷ್ಟು ಇದೆ ಮನೇಲಿ ಅಂತ. ಸೊ ರಿಯಲಿ ನನಗೆ ಆಶ್ಚರ್ಯವಾಗ್ಬಿಟ್ಟಿತ್ತು ಇಷ್ಟೊಂದೆಲ್ಲ ಇದೆಯಾ ಅಂತ. ಅಷ್ಟು ಬೇಡದೇ ಇರೋದೆಲ್ಲ ಇದ್ದು. ಸೊ ಎಲ್ಲ ಕ್ಲೀನ್ ಮಾಡಿ ಕಿಚನ್ನೆಲ್ಲ ಒಂದು ರೌಂಡು ನೋಡಿ ಈ ರೀತಿ ಕಾಣ್ತಿದೆ. ಈಗ ಎಲ್ಲ ವಾಶ್ ಮಾಡಿ ಆಚೆ ಇಟ್ಟಿದ್ದೀನಿ, ತೋರಿಸ್ತೀನಿ ನಾನು ನಿಮಗೆ. ಕಿಚನೆಲ್ಲ ನೀಟಾಗಿ ಗುಡಿಸ್ಕೊಂಡು. ಸೊ ಸಿಂಕ್ ಹತ್ರ ಅಂತೂ ತುಂಬ ದಿನ ಆಗಿತ್ತು ಕ್ಲೀನ್ ಮಾಡಿ, ನೋಡ್ತಿರ್ಬೋದು ಫುಲ್ಲು ಡಸ್ಟ್ ಇದೆ ನೋಡಿ. ಈ ರೀತಿಯಾಗಿ ಚಿಕ್ಕ ಬ್ರಷಿಂದ ಕ್ಲೀನ್ ಮಾಡಿಕೊಂಡ್ರೆ ಸೊ ನೀಟಾಗಿ ಡಸ್ಟೆಲ್ಲ ಹೊರಗಡೆ ಬಂದೋಡುತ್ತೆ. ಸೊ ಎಲ್ಲ ಕಿಟಕಿ ಹತ್ರ ಆಗಿರ್ಬೋದು, ಎಲ್ಲಾದರೂ ಸ್ವಲ್ಪ ಸ್ಪೇಸ್ ಇರೋಂಥ ಜಾಗಕ್ಕೆಲ್ಲನೂ ಈಸಿಯಾಗಿ ಕ್ಲೀನ್ ಆಗುತ್ತೆ ಡಸ್ಟು. ಸೊ ಸಿಂಕ್ ಹತ್ರ ಏನೇ ವಸ್ತು ನಾನು ಇಟ್ಟಿಲ್ಲ, ನೋಡ್ತಿರ್ಬೋದು. ಯಾಕಂದರೆ ಅಲ್ಲಿ ಗಾಳಿ ಸ್ವಲ್ಪ ಹೋಗೋ ಥರ ಇರಬೇಕು ಅಲ್ಲಿ ಸಿಂಕ್ ಹತ್ರ, ಇಲ್ಲಾಂದರೆ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ನಾನು ಏನೂ ಇಟ್ಟಿಲ್ಲ. ಮೊದಲು ಇಡ್ತಿದ್ದೆ, ಈಗೆಲ್ಲನೂ ನಾನು ರಿಮೂವ್ ಮಾಡಿಬಿಟ್ಟಿದ್ದೀನಿ. ಸೊ ಫೈನಲಾಗಿ ನೋಡಿ ಕಿಚನ್ ಲುಕ್ ಹೀಗಿದೆ ನೋಡಿ. ಎಲ್ಲ ಎತ್ಕೊಂಡು ಬಂದು ಈ ರೀತಿಯಾಗಿ ಜೋಡಿಸಿದ್ದೀನಿ. ಸೊ ರಾಕಿ ನೋಡಿ ಎಲ್ಲ ನಾನು ವೇಸ್ಟ್ ಎಲ್ಲ ತೆಗೆದು ಆಚೆ ಹಾಕಿದ್ನಲ್ವ, ಆಗ ಬಲೂನ್ಸ್ ಎಲ್ಲ ಇತ್ತು ಮನೆಯಲ್ಲಿ. ಆಗ ಪಾಪ ರಾಕಿಗೆ ಕೊಡೋಣ ಆಟಾಡಲಿ ಅಂದರೆ ಅದು ಭಯ ಪಟ್ಕೊಬಿಟ್ಟಿದೆ ಪಾಪ. ಸೊ ನೋಡಿ, ನಾನು ಬಂದಿದ್ದ ತಕ್ಷಣ ಸೈಲೆಂಟಾಗಿ ನನಗೆ ಗೊತ್ತೇ ಇಲ್ಲ, 2 ಬಲೂನೆಲ್ಲ ಹೊಡೆದಾಕಿತ್ತು. ಸೊ ಅದ್ರ ಆಟನೇ ಆಟ. ನಾನು ಒಬ್ಬಳೇ ಎಲ್ಲ ಕೆಲಸನೂ ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಫೈನಲಾಗಿ ಸಾಮಾನೆಲ್ಲ ಎತ್ಕೊಂಡು ಬರೋಷ್ಟರಲ್ಲಿ 5 ಗಂಟೆ ಆಗಿತ್ತು. ಸೊ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೋದೆ, 3 o'clock ಹತ್ರ ಆಗಿತ್ತು. ಸೊ ನಿದ್ದೆನೇ ಬರಲಿಲ್ಲ. ಸೊ ಅಷ್ಟೊತ್ತಿಗೆ ಯೋಗೇಶ್ ಎದ್ದ, ಅವನಿಗೆ ಊಟ ಮಾಡಿಸಿ ಆಮೇಲೆ ನಿಧಾನಕ್ಕೆ ಈಗ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಳ್ತಿದ್ದೀನಿ. ಸೊ ಇದಂತೂ ತುಂಬ ಕೇರ್ಫುಲ್ಲಾಗಿ ಮಾಡಬೇಕಾಗತ್ತೆ. ಫ್ರಿಜ್ಜು ಒಂಚೂರು ಸೈಡಲ್ಲಿ ಆ ಕಡೆ ಈ ಕಡೆ ಏನಾದರೂ ಕಟ್ಟಾದರೆ ಸೊ ತುಂಬಾ ಕಷ್ಟ ಆಗುತ್ತೆ, ಅದು ಜೋಡ್ಸೋಕ್ಕೆ ಹಾಳಾಗ್ಬಿಡುತ್ತೆ. ಸೊ ವೇಸ್ಟ್ ಆಗುತ್ತೆ. ಸೊ ನಿಧಾನಕ್ಕೆ ನೋಡಿಕೊಂಡು ಈ ಫ್ರಿಜ್ ಕೆಲಸನ ಮಾಡಬೇಕು. ನೋಡ್ತಿರ್ಬೋದು ಎಲ್ಲನೂ ನಾನೀಗ. ಇನ್ಮೇಲೆ ಅಂತೂ ಫ್ರೀಝರ್ ಐಸ್ ವಾಟರ್ ಬೇಕೇ ಬೇಕಾಗತ್ತೆ. ಐಸ್ ಕ್ಯೂಬ್ಸ್ ಆಗಿರ್ಬೋದು. ಸಮ್ಮರ್ ಸ್ಟಾರ್ಟ್ ಆಯಿತು. ಸೊ ಫ್ರಿಜ್ಜಲ್ಲಿ ಇಡಬೇಕಾಗಿರೋ ಅಂಥದ್ದು ಸಮ್ಮರಲ್ಲಿ ಏನಪ್ಪ ಅಂದರೆ ಐಸ್ ಕ್ಯೂಬ್ಸು, ಕೋಲ್ಡ್ ವಾಟರ್, ಐಸ್ ಕ್ರೀಮ್ಸ್, ಸೊ ಜ್ಯೂಸಸ್, ಈ ರೀತಿ ಎಲ್ಲ ಈಸಿಯಾಗಿ ಜೋಡಿಸ್ಕೋಬೋದು. ಅದಕ್ಕೆ ಫಸ್ಟು ಮೇಯ್ನಾಗಿ ಫ್ರಿಜ್ಜು ಕ್ಲೀನಾಗಿ ಇರಬೇಕು. ನನಗಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಎಲ್ಲ ಕೆಲಸ ಮಾಡೋಷ್ಟರಲ್ಲಿ ಸಾಕಾಗ್ಬಿಟ್ಟಿತ್ತು. ಸೊ ವೆಜಿಟೇಬಲ್ಸ್ ಎಲ್ಲ ತೊಗೊಬರ್ಬೇಕು, ಯಾವ್ದಾದ್ರು ಬೇಡವೋ ಎಲ್ಲ ನಾನು ಕ್ಲೀನ್ ಮಾಡಿ ಈಗ ಇಟ್ಟಿದ್ದೀನಿ. ಸ್ವಲ್ಪ ಮಾತ್ರ ಇದೆ, ಎಲ್ಲ ಕವರ್ಗೆ ಹಾಕಿ ಇಟ್ಟಿದ್ದೀನಿ. ಸೊ ಗಲೀಜು ಆಗಬಾರ್ದು ಬೇಕಂದರೆ ನೋಡಿ ಈ ರೀತಿಯಾಗಿ ಫ್ರಿಜ್ ಕವರ್ಸ್ ಅಂತಲೇ ಸಿಗುತ್ತೆ. ಸೊ ಅದನ್ನು ನೀವು ಹಾಕಿದ್ರೆ ಸ್ವಲ್ಪ ಗಲೀಜು ಹಾಕೋದು ತಪ್ಪುತ್ತೆ. ಕಲೆಗಳೆಲ್ಲ ಮಾರ್ಕ್ ಆಗಿಬಿಟ್ಟಿರುತ್ತಲ್ವ, ಎಲ್ಲ ಇಟ್ಟು ಸಾಮಾನು ಅದ್ರ ಮೇಲೆ. ಸೊ ಹಾಗಾಗಿ ಅದನ್ನು ನಾವು ಅವಾಯ್ಡ್ ಮಾಡ್ಬೋದು. ಫೈನಲಾಗಿ ನಮ್ಮ ಫ್ರಿಜ್ ಅಂತೂ ನೀಟಾಯಿತು, ಪಳ ಅಂತ ಹೊಳಿತಿದೆ. ಒಳ್ಳೆ ಹೊಸ ಫ್ರಿಜ್ ಥರ. ಸೊ ಈ ಕಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು,
ಇನ್ನೂ ಏನು ಫ್ರೆಶ್ ಕ್ರೀಮು. ಸೊ ಆ ರೀತಿಯಾಗಿ ಏನೇನಿದೆಯೋ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ ಇಲ್ಲಿ. ನಾನೇನು ಜಾಸ್ತಿ ಏನು ಎಲ್ಲ ಜೋಡಿಸಿ ಇಟ್ಕೊಳಲ್ಲ, ಹಾಗಾಗಿ ಯೂಸ್ ಮಾಡಿಬಿಟ್ಟಿರ್ತೀನಿ ನಾನೆಲ್ಲನೂ. ಸೊ ಇದೆಲ್ಲ ಏನಪ್ಪ ಅಂದರೆ ಗಾರ್ಲಿಕ್ ಜಿಂಜರ್ ಪೇಸ್ಟ್ ಇರ್ಬೋದು, ಬಟರ್ ಮಾಡೋದಕ್ಕೆ. ಸೊ ಹಾಲಿನ ಕೆನೆ ಎಲ್ಲ ಒಂದು ಚಿಕ್ಕ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಯೂಶ್ವಲಿ ನಾನು ಫ್ರೀಝರಲ್ಲೆಲ್ಲ ಇಡ್ತಿದ್ದೆ. ಸೊ ಹಾಲಿನ ಕೆನೆ ಎಲ್ಲ ಫ್ರೀಝರಲ್ಲಿಟ್ಟರೆ ತುಂಬ ದಿನ ಇರುತ್ತೆ, ಹಾಳಾಗ್ತೇನೆ. ಸೊ ಅದನ್ನು ಬೇಕಾದರೆ ನೀವು ಬೆಣ್ಣೆ ಮಾಡ್ಕೊಳ್ಬೋದು. ನೆಕ್ಸ್ಟ್ ಏನಪ್ಪ ಅಂದರೆ ತುಪ್ಪ ಮಾಡ್ಕೊಳ್ಬೋದು. ಸೊ ಅದಕ್ಕೋಸ್ಕರ ಇನ್ನೊಂದು ನೋಡಿ, ಇಲ್ಲಿ ಆಚೆ ಕಡೆ ಬಿಸಿಲಿಗೆ ಇಟ್ಟಿದ್ರೆ ನಮ್ಮ ಯೋಗೇಶ್ ಸರ್ ಅವರು ಏನು ಮಾಡಿದ್ದಾರೆ ಅಂದರೆ ಎಲ್ಲದಕ್ಕೂ ಸಾಸಿವೆ ಹಾಕಿಟ್ಟಿದ್ದಾರೆ. ಎಲ್ಲದಕ್ಕೂ ನೋಡಿ, ಜೀರಿಗೆಗೆ, ಅರಿಶಿನಗೆ, ಇದೊಂದು ಕೆಲಸ. ನಾನು ಹುಣ್ಸೆನ್ಗೆ ಏನು ಮಾಡಿಟ್ಟಿದ್ದಾನೆ ಅಂದರೆ ಎಲ್ಲ ಅರಿಶಿನ ಎಲ್ಲ ಹಾಕಿ ಇಟ್ಬಿಟ್ಟಿದ್ದಾನೆ. ಇದೊಂದು ಕೆಲಸ ಆಯಿತು ನನಗೆ, ಜೋಡಿಸೋದು ಎಲ್ಲ ಕ್ಲೀನ್ ಮಾಡಿ. ಈ ಥರ ನಡೀತಿರುತ್ತೆ ನಮ್ಮ ಮನೆಯಲ್ಲಿ. ಸೊ ನೋಡಿ, ಸೊ ಮತ್ತೆ ಅದನ್ನೆಲ್ಲ ತೆಗೆದು ನೀಟಾಗಿ ಯಾವುದಕ್ಕೆ ಹಾಕಿದ್ದನ್ನೆಲ್ಲ ರಿಮೂವ್ ಮಾಡಿ ಮತ್ತೆ ಜೋಡಿಸ್ಕೊಳೋ ಕೆಲಸ ಆಯಿತು ನನಗೆ. ಈ ರೀತಿ ಆಗ್ತಿರುತ್ತೆ ನಮ್ಮ ಮನೆಯಲ್ಲಿ, ಒಂದಕ್ಕೆರಡು ಕೆಲಸ, ಏನೂ ಮಾಡೋದಕ್ಕಾಗಲ್ಲ. ಸೊ ಅವನಿಗೆ ಒಂದು ಅರ್ಥ ಆಗೋವಂಥ ಟೈಮ್ ಬರೋವರೆಗೂ ಇದೇ ರೀತಿ ಕೆಲಸ ಜಾಸ್ತಿ ಇರುತ್ತೆ ಮನೆಯಲ್ಲಿ. ಸೊ ಎಲ್ಲ ಕೆಲಸನೂ ಆಯಿತು, ಇನ್ನೇನು ಮುಗೀತು. ಕಿಚನ್ ಕೆಲಸ ಸಂಡೇ ಅಂತೂ ಫ್ರೀನೇ ಇಲ್ಲ. ಎಲ್ಲ ಕೆಲಸನೂ ಮುಗಿಸ್ಕೊಂಡೆ ವಾರ ಪೂರ್ತಿ ಬ್ಯುಸಿಯಾಗಿರ್ತೀವಿ. ಕಿಚನ್ ಮನೆ ಕೆಲಸಗಳಿಗೆ ಮಾಡೋದಕ್ಕೆ ಟೈಮ್ ಸಿಗೋದಿಲ್ಲ. ಸೊ ಆ ಸಂಡೇ ಆದಷ್ಟು ನಾನು ಕ್ಲೀನಿಂಗ್ ಕೆಲಸ ಇಟ್ಕೊಂಡಿರ್ತೀನಿ ಮನೆಯಲ್ಲಿ ಮಾಡೋದಕ್ಕೆ. 1 ವೀಕ್ ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ ಸಂಡೇ, ಸೊ ನೆಕ್ಸ್ಟ್ ಸಂಡೇ ರೆಸ್ಟ್ ಮಾಡ್ಬೋದು. ಇಲ್ಲ ಲೀವ್ಸ್ ಯಾವುದಾದ್ರೂ ಸಿಕ್ಕಿದಾಗ ಕೆಲಸಗಳನ್ನ ಈಸಿಯಾಗಿ ಮಾಡ್ಕೊಳ್ಳೋಂಥ ರೊಟೀನ್ ನಾನು ಫಾಲೋ ಮಾಡ್ತೀನಿ. ಸೊ ಇದೆಲ್ಲ ಆಗೋಷ್ಟರಲ್ಲಿ 6:30 ಆಗಿಬಿಟ್ಟಿತ್ತು. ಸೊ ಆಗ ಇನ್ನೊಂದು ಕೆಲಸ ಪೆಂಡಿಂಗ್ ಇತ್ತು. ಸೊ ನೀಟಾಗಿ ಬಟ್ಟೆಗಳನ್ನೆಲ್ಲ ತೆಗೆದು ಎಲ್ಲ ಡೈಲಿ ಎಲ್ಲ ಯೂಸ್ ವೇರ್ ಮಾಡಿರ್ತೀರಲ್ಲ, ಅದನ್ನೆಲ್ಲ ನೀಟಾಗಿ ಹೆಂಗಂದರೆ ಹಂಗೆ ಹಾಕ್ಬಿಟ್ಟಿರ್ತೀವಿ, ನೀಟಾಗಂತೂ ಇರೋದಿಲ್ಲ. ಸೊ ಹಾಗಾಗಿ ಎಲ್ಲ ಮಡಚಿಟ್ಟು ಐರನ್, ಯಾವ್ದು ಬಟ್ಟೆ ಎಲ್ಲ ಐರನ್ ಮಾಡಬೇಕು ಅದನ್ನೆಲ್ಲ ಐರನ್ ಮಾಡಿಟ್ಟು ಎಲ್ಲ ಪ್ರಿಪೇರ್ ಆದೆ. ನೆಕ್ಸ್ಟು ಹೋಲ್ ವೀಕ್ಗೆ ಬೇಕಾಗುತ್ತಲ್ವ. ಸೊ ಕೈಗೆ ಯಾವ್ದು ಸಿಗುತ್ತೋ ಅದನ್ನು ನಾವು ತೆಗೆದು ಹಾಗೆ ವಾಶ್ ಮಾಡಿ ಹಾಗೇ ಹೆಂಗೆ ಬೇಕಂದ್ರೆ ಹಂಗೆ ಬಿಸಾಡಿಬಿಟ್ಟಿರ್ತೀವಿ. ಸೊ ಅರ್ಜೆಂಟಿಗೆ. ಸೊ ಅದನ್ನೆಲ್ಲ ನೀಟಾಗಿ ಎಲ್ಲನೂ ನಾನು ಮಡಚಿಡ್ತಾಯಿದ್ದೀನಿ. ಸೊ ಇದಾದಮೇಲೆ ಯೋಗೇಶ್ದು ಬಟ್ಟೆಗಳೆಲ್ಲನೂ ಮಡಿಸಿಟ್ಟೆ. ನನ್ನ ಬೇರೆ ಅವನು ಬೇರೆ. ಸೊ ಇಷ್ಟು ಕೆಲಸ ಆಯಿತು ಸಂಡೇ. ಹೋಲ್ ಡೇ ರೆಸ್ಟೇ ಇರಲಿಲ್ಲ, ಫುಲ್ ಕೆಲಸ ಮಾಡಿದೆ. ಇದೊಂದು ಮೋಟಿವೇಶನ್ ಯಾರ್ಯಾರಿಗೆ ಕೆಲಸ ಮಾಡೋದಕ್ಕೆ ಮೂಡಿರಲ್ವೋ, ಸೊ ಅಂಥವ್ರಿಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ ಎಲ್ಲರಿಗೂ. ಸೊ ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಬಾಯ್.